ಸದಾ ಟ್ರಾಫಿಕ್ ಪೊಲ್ಯೂಷನ್ ಅಂತ ಕಿರಿಕಿರಿ ಅನುಭವಿಸೋ ಸಿಲಿಕಾನ್ ಸಿಟಿ ಮಂದಿಗೊಂದು ನೆಮ್ಮದಿ ತಾಣ ಇರಲಿ ಅಂತ ಆ ಕೂಗಿಗೆ ಓಗೊಟ್ಟು ನಗರದಲ್ಲಿ ಪಾರ್ಕ್ಗಳು ತಲೆ ಎತ್ತಿವೆ. ಆದರೆ ಇದೇ ಪಾರ್ಕ್ಗಳ ಹೆಸರಲ್ಲಿ ಅಸಲಿಗೆ ಆಗ್ತಿರೋದಾದ್ರೂ ಏನು ಗೊತ್ತಾ? ಇದು ಕಿರು ಅರಣ್ಯ ಪಾರ್ಕ್ ಹೆಸರಲ್ಲಿ ನಡೆದ ಬಿಲ್ ಗೋಲ್ಮಾಲ್ ಕಹಾನಿ. 1,85,000 ರೂಪಾಯಿ ಏನು ಖರ್ಚಾಗುತ್ತೆ, ಎಲ್ಲಿ ಖರ್ಚಾಗುತ್ತೆ, ಯಾವ ರೀತಿ ಖರ್ಚು ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಲಕ್ಷಾಂತರ ಪಾರ್ಕ್ಗಳಿವೆ, ಆದ್ರೆ ಎಷ್ಟು ಕೋಟಿ ಇದು ವ್ಯವಹಾರ ಆಗ್ತಾ ಇದೆ ಎಲ್ಲ ಪಾರ್ಕ್ಗಳಲ್ಲಿ. ಸಾಮಗ್ರಿಗಳು ಅಳವಡಿಸಿದೀವಿ, ಬಟ್ ಸಾಮಗ್ರಿಗಳು ಏನು ಅಳವಡಿಸಿದ್ರು ಅದ್ರ ಬೆಲೆ ಇಲ್ಲ ಅಂತ. ಕೇಳಿದ್ರಲ್ಲ, ಸಾಮಾಜಿಕ ಕಾರ್ಯಕರ್ತ ಅರುಣ್ ಪರಮೇಶ್ ಆರೋಪವನ್ನ. ಅವರು ಹೀಗೆ ಸಾಲು ಸಾಲು ಆರೋಪಗಳನ್ನ ಮಾಡ್ತಾ ಇರೋದು 2023ರಲ್ಲಿ ಬಸವೇಶ್ವರ ನಗರದಲ್ಲಿ ನಿರ್ಮಾಣ ಮಾಡಿರುವ ಈ ಕಿರು ಅರಣ್ಯ ಪಾರ್ಕ್ ನಿರ್ವಹಣೆ ವಿರುದ್ಧ. ಒಬ್ಬನೇ ಸೆಕ್ಯೂರಿಟಿ, ದಿನಕ್ಕೆ 1 ಬಾರಿ ನೀರು, ಕಸ ಗುಡಿಸೋಕು ಪೌರ ಕಾರ್ಮಿಕರು. ಹೇಗಿದ್ರೂ ಕೂಡ ಕಿರು ಅರಣ್ಯ ಪಾರ್ಕ್ ಮೇಂಟೆನೆನ್ಸ್ಗೆ ಅಂತಲೇ ತಿಂಗಳಿಗೆ 1,85,000 ಬಿಲ್ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಅಷ್ಟೇ ಅಲ್ಲ, ನಿರ್ವಹಣೆ ವೆಚ್ಚದ ನೆಪದಲ್ಲಿ ಹಣ ಲೂಟಿ ಮಾಡ್ತಿದ್ದಾರೆ ಅಂತ ಸಾಮಾಜಿಕ ಕಾರ್ಯಕರ್ತ ಅರುಣ್ ಪರಮೇಶ್ ಆರೋಪ ಮಾಡಿದ್ದಾರೆ. 28 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಕಿರು ಅರಣ್ಯ ಪಾರ್ಕ್ ಅತ್ಯುತ್ತಮವಾಗಿದೆ. ಹೇಗಿದ್ರೂ ಇಷ್ಟೊಂದು ಬಿಲ್ ಬರ್ತಾ ಇದೆ. ಅದೇ ನಿರ್ವಹಣೆಯೇ ಇಲ್ಲದೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಅದೆಷ್ಟೋ ಪಾರ್ಕ್ಗಳು ಮೂಲೆ ಗುಂಪಾಗಿವೆ. ಇವುಗಳ ಅಭಿವೃದ್ಧಿಗೆ ಬಿಬಿಎಂಪಿ ಯಾಕೆ ಹಣ ಬಳಕೆ ಮಾಡ್ತಾ ಇಲ್ಲ? ಜನರ ತೆರಿಗೆ ಹಣಕ್ಕೆ ಬೆಲೆ ಇಲ್ವಾ ಅಂತ ಸಾಮಾಜಿಕ ಕಾರ್ಯಕರ್ತ ಅರುಣ್ ಪರಮೇಶ್ ಅಸಮಾಧಾನ ಹೊರಹಾಕಿದ್ದಾರೆ. ನಮ್ಮ ಉದ್ದೇಶ 1,85,000 ರೂಪಾಯಿ ಏನು ಖರ್ಚಾಗುತ್ತೆ, ಎಲ್ಲಿ ಖರ್ಚಾಗುತ್ತೆ, ಯಾವ ರೀತಿ ಖರ್ಚು ಮಾಡ್ತಾ ಇದ್ದಾರೆ, ಏನಕ್ಕೆ ಮಾಡ್ತಾರೆ. ಒಬ್ಬ ಸೆಕ್ಯೂರಿಟಿ ಇಟ್ಟಿದ್ದಾರೆ, ಒಬ್ಬ ಸೂಪರ್ ಒಳಗಡೆ ನೋಡ್ಕೊಳ್ಳೋಂಥ ಒಬ್ಬ ಹುಡುಗನ ಇಟ್ಟಿದ್ದಾರೆ. ಅದು ಬಿಟ್ಟರೆ ಮಿಕ್ಕಿದ್ದು ಏನು ಖರ್ಚಾಗುತ್ತೆ? ಕಸ ಗುಡ್ಸೋಕ್ಕೆ ಖರ್ಚಾಗುತ್ತಾ, ನೀರು ಹಾಯಿಸೋಕ್ಕೆ ಖರ್ಚಾಗುತ್ತಾ, ನೀರು ಟ್ಯಾಂಕರಲ್ಲಿ ನೀರು ಓಡಿಸ್ತೀರಾ, ಬೋರ್ವೆಲ್ ಇದೆ, ಟ್ಯಾಂಕರಲ್ಲಿ ನೀರು ಓಡಿಸ್ತೀರಾ, ಗಿಡಗಳಿಗೆ ನೀರು ಬಿಡ್ತೀರಾ. ಅದು ಬಿಟ್ಟರೆ ಈ 1,85,000 ರೂಪಾಯಿ ಒಂದು ಪಾರ್ಕಿನ ಕಥೆ ಆದರೆ ಬೆಂಗಳೂರಿನಲ್ಲಿ ಲಕ್ಷಾಂತರ ಪಾರ್ಕ್ಗಳಿವೆ, ಆದರೆ ಎಷ್ಟು ಕೋಟಿ ಇದು ಅವ್ಯವಹಾರ ಆಗ್ತಾಯಿದೆ ಎಲ್ಲ ಪಾರ್ಕ್ಗಳಲ್ಲಿ. ಅದೇನೇ ಹೇಳಿ, ಜನರಿಗೋಸ್ಕರ ನಿರ್ಮಾಣವಾದ ಸಾರ್ವಜನಿಕ ಪಾರ್ಕ್ಗಳ ಹೆಸರಲ್ಲಿ ಈ ರೀತಿ ನುಂಗಣ್ಣ ಪ್ರವೃತ್ತಿಗೆ ಅಧಿಕಾರಿಗಳು ಮುಂದಾಗಿದ್ದಾರೆ ಅನ್ನೋ ಆರೋಪ ಇದ್ದು, ತನಿಖೆಯ ನಂತರವೇ ಇದರ ಸತ್ಯಾಸತ್ಯತೆ ಹೊರಬರಬೇಕಿದೆ. ಭರತ್ ಕೃಷ್ಣಪ್ಪ, ನ್ಯೂಸ್ ಫಸ್ಟ್, ಬೆಂಗಳೂರು.